नमस्कार केसीएन वार्ते स्वागत मोदलिगे मुख्यांशगळु कासरगोडु जनरल आस्पत्रेय लिफ्ट केट्टु होद घटने आस्पत्रे अधिकारी कडेयिंद गंभीर वैफल्य उंटागिदे एंदु जिला सब जज बी करुणाकरन अवर वरदी मे वंदु कार्मिकर दिन कासरगोडु जिल्लेयल्लि सीआईटीयु नेतृत्वदल्लि एरिया केंद्रगळल्लि र्याली मत्तु सार्वजनिक सभे आयोजने प्रधानी हागु केंद्र सरकार प्रजाप्रभुत्वद कग्गुले माडुव फासिस्ट आडळितवागि मार्पट्टिदे एंदु केपीसीसी कार्यदर्शी बालकृष्णन पेरिया कासरगोडु ब्लॉक कांग्रेस समितियिंद सत्याग्रह धरणि बालकृष्णन पेरिया अवरिंद उद्घाटने प्लास्टिक त्याज्यगळन्नु संग्रहिसिट्टिरुव मंजेश्वर गेरुकट्टे त्याज्य निक्षेप केंद्र बेंकिगाहुति लक्षांतर रूपायि नष्ट वार्तेगळु विवरवागि कासरगोडु जनरल आस्पत्रेय लिफ्ट केट्टु होद घटने आस्पत्रे अधिकारी कडेयिंद गंभीर वैफल्य उंटागिदे एंदु जिला सब जज बी करुणाकरन अवर वरदी राज्य कानून सेवा प्राधिकार के वरदियन्नु हस्तांतरिसलागिदे कासरगोडु जनरल आस्पत्रेय लिफ्ट केट्टु होद घटनेयल्लि आस्पत्रे अधिकारी भागदिंद उंटागिरुवुदु गंभीर वैफल्य एंदु जिला सब जज बी करुणाकरन अवर वरदी त्वरितवागि परिहरिसबहुदाद विषयदल्लि विलंबवागिदे रोगिगळिगे बदलि व्यवस्थे सिद्धपडिसलु साध्यवागिल्ल एंदु वरदियल्लि उल्लेखिसलागिदे जिला सब जज राज्य कानून सेवा प्राधिकारक्के वरदियन्नु हस्तांतरिसिदरु ಕಳೆದ ದಿನ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿಯೂ ಆದ ಜಿಲ್ಲಾ ಸಬ್ ಜಡ್ಜ್ ಬಿ ಕರುಣಾಕರನ್ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು ಜನರಲ್ ಆಸ್ಪತ್ರೆಯ ಮುಖ್ಯ ಲಿಫ್ಟ್ ಇದೇ ತಿಂಗಳ 4 ರಂದು ಕೆಲಸ ನಿಲ್ಲಿಸಿತ್ತು ಈಗ ರೋಗಿಗಳನ್ನು ಬೇರೆ ಬೇರೆ ಮಹಡಿಗಳಿಗೆ ಹೊತ್ತು ಸಾಗಿಸಲಾಗುತ್ತದೆ ಲಿಫ್ಟ್ ಇನ್ನು ದುರಸ್ತಿಯಾಗಿಲ್ಲ ಎಂದು ಮಾಧ್ಯಮಗಳಲ್ಲಿ ವರದಿಯಾದ ಹಿನ್ನೆಲೆಯಲ್ಲಿ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಮಧ್ಯಪ್ರವೇಶಿಸಿತು ಈ ನಡುವೆ ಲಿಫ್ಟ್ ಹಾಳಾಗಿರುವ ಬಗ್ಗೆ ಇಲಾಖೆಗೆ ಮಾಹಿತಿ ನೀಡದಿರುವುದು ಲಿಫ್ಟ್ ದುರಸ್ತಿ ಮಾಡದಿರುವುದು ಹಾಗೂ ನಂತರದ ಘಟನೆಗಳ ಬಗ್ಗೆ ವಿವರವಾದ ತನಿಖೆ ನಡೆಸುವಂತೆ ಆರೋಗ್ಯ ಇಲಾಖೆ ಸಚಿವೆ ವೀಣಾ ಜಾರ್ಜ್ ಆದೇಶ ಹೊರಡಿಸಿದ್ದಾರೆ ಆರೋಗ್ಯ ಇಲಾಖೆಯ ವಿಜಿಲೆನ್ಸ್ ನ ಪ್ರಭಾರಿ ಅಡಿಷನಲ್ ಡೈರೆಕ್ಟರ್ ಡಾಕ್ಟರ್ ಜೋಸ್ ಡಿ ಕ್ರೂಸ್ ಅವರಿಗೆ ತನಿಖೆ ನಡೆಸಲು ಜವಾಬ್ದಾರಿ ವಹಿಸಲಾಗಿದೆ ತುರ್ತಾಗಿ ಲಿಫ್ಟ್ ಅನ್ನು ಪುನರ್ಸ್ಥಾಪಿಸಲು ಮತ್ತು ಅದರ ಇತರ ತಾಂತ್ರಿಕ ಅಂಶಗಳ ಪರಿಶೀಲನೆಯನ್ನು ತಜ್ಞರ ಸಮಿತಿಗೆ ವಹಿಸಲಾಗಿದೆ ಹೆಚ್ಚಾಗಿ ಹೊರೆ ಕಾರ್ಮಿಕರೇ ರೋಗಿಗಳನ್ನು ಹೊತ್ತು ಕೆಳಗೆ ತರುತ್ತಿದ್ದಾರೆ ಶುಕ್ರವಾರ ಮೃತಪಟ್ಟ ಬಂದಿಯೋಡ್ನ ಮಹಿಳೆಯೊಬ್ಬರ ಶವವನ್ನು ಹೊರೆ ಕಾರ್ಮಿಕರೇ ನಾಲ್ಕನೇ ಮಹಡಿಯಿಂದ ಸ್ಟ್ರಕ್ಚರ್ನಲ್ಲಿ ಹೊತ್ತು ಕೆಳಗೆ ತಂದಿದ್ದರು ಲಿಫ್ಟ್ ಸರಿಪಡಿಸುವವರೆಗೆ ರೋಗಿಗಳನ್ನು ವಿವಿಧ ಮಹಡಿಗಳಿಗೆ ಸಾಗಿಸಲು ಆಸ್ಪತ್ರೆಯ ಅಧಿಕಾರಿಗಳು ಈಗ ಇಬ್ಬರು ತಾತ್ಕಾಲಿಕ ಸಿಬ್ಬಂದಿಗಳನ್ನು ನೇಮಿಸಿದ್ದಾರೆ ಆದರೆ ಲಿಫ್ಟ್ ಯಾವಾಗ ಕಾರ್ಯಾರಂಭ ಮಾಡಲಿದೆ ಎಂದು ಅಧಿಕಾರಿಗಳು ಹೇಳಲು ಇನ್ನೂ ಸಾಧ್ಯವಾಗಿಲ್ಲ ನ್ಯೂಸ್ ಬ್ಯೂರೋ ಕಾಸರಗೋಡು ಮೇವೊಂದು ಕಾರ್ಮಿಕರ ದಿನ ಕಾಸರಗೋಡು ಜಿಲ್ಲೆಯಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಏರಿಯಾ ಕೇಂದ್ರಗಳಲ್ಲಿ ರ್ಯಾಲಿ ಮತ್ತು ಸಾರ್ವಜನಿಕ ಸಭೆಗಳನ್ನು ಆಯೋಜಿಸಲಾಯಿತು ಕಾಸರಗೋಡು ನಗರದಲ್ಲಿ ನಡೆದ ಮೇದಿನ ರ್ಯಾಲಿ ಕಾರ್ಮಿಕರ ಹೋರಾಟ ಆಂದೋಲನ ಸಮರ್ಪಣೆಗಳ ಇತಿಹಾಸವನ್ನು ನೆನಪಿಸುವಂತಾಯಿತು ಮೇ 1 ಕಾರ್ಮಿಕರ ದಿನವನ್ನು ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಯಿತು ಕಾರ್ಮಿಕರ ಹೋರಾಟ ಆಂದೋಲನ ಸಮರ್ಪಣೆಗಳ ಇತಿಹಾಸವನ್ನು ನೆನಪಿಸುವ ದಿನವಾಗಿ ಮೇ ದಿನ ಮಾರ್ಪಟ್ಟಿತು ಜಿಲ್ಲೆಯಲ್ಲಿ ಸಿಐಟಿಯು ನೇತೃತ್ವದಲ್ಲಿ ರ್ಯಾಲಿ ಮತ್ತು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು ಸಿಐಟಿಯು ಕಾಸರಗೋಡು ಏರಿಯಾ ಸಮಿತಿಯ ನೇತೃತ್ವದಲ್ಲಿ ಕಾಸರಗೋಡು ನಗರದಲ್ಲಿ ನಡೆಸಲಾದ ಮೇ ದಿನ ರ್ಯಾಲಿಯಲ್ಲಿ ಹಲವಾರು ಕಾರ್ಮಿಕರು ಪಾಲ್ಗೊಂಡರು ಕಾಸರಗೋಡು ಕೆಎಸ್ಆರ್ಟಿಸಿ ಡಿಪೋ ಪರಿಸರದಿಂದ ರ್ಯಾಲಿ ಆರಂಭಿಸಲಾಯಿತು ಕಾಸರಗೋಡು ಹೊಸ ಬಸ್ ನಿಲ್ದಾಣ ಪರಿಸರದಲ್ಲಿ ರ್ಯಾಲಿ ಮುಕ್ತಾಯಗೊಂಡಿತು ತದನಂತರ ಸಾರ್ವಜನಿಕ ಸಭೆ ನಡೆಯಿತು ಸಿಐಟಿಯು ಅಖಿಲ ಇಂಡಿಯಾ ಸೆಕ್ರೆಟರಿ ಕೆಕೆ ದಿವಾಕರನ್ ಸಾರ್ವಜನಿಕ ಸಭೆಯನ್ನು ಉದ್ಘಾಟಿಸಿದರು ಎಲ್ಲ ಸಲತ ಮೋದಿನ ವಲಗೈಯಾಯಿ ಅದಾನಿಯ ಅದಾನಿ ವೆಲ್ಕರಣಂ ಇಪ ಕಾರ್ಪೊರೇಟ್ ವೆಲ್ಕರಣಂ ಎಂದ ಅಲ್ಲ ಅದಾನಿ ವೆಲ್ಕರಣಂ ವೀಂಡಂ ಇವಳೆ ಶಕ್ತವಾಗಿ ತೊಡರುಗಿಯಾನ ಎಂತ ಇದಿನ ಪರಿಹಾರಂ ഒരു കാര്യം ഉറപ്പുണ്ട് നമ്മൾ എന്നെല്ലാം യോജിച്ചുകൊണ്ട് ഞങ്ങൾ ഇതിനെതിരായിട്ടുള്ള പോരാട്ടങ്ങൾ നടത്തും ഞങ്ങൾ ഇതിനെ പരാജയപ്പെടുത്തുമെന്ന് എവിടെല്ലാം എവിടെയെല്ലാം വെച്ച് പറഞ്ഞിട്ടുണ്ടോ അന്ന് അപ്പോൾ ഫുൾ സ്റ്റോപ്പ് ഇടാറുണ്ട് ഈ പ്രവർത്തനങ്ങൾക്ക് നമ്മുടെ ശക്തി നമ്മളെക്കാൾ നന്നായിട്ട് അറിയുന്നത് നമ്മുടെ ശത്രുവാണ് എതിരാളിയാണ് വി ശോഭ അധ്യക്ഷത വഹിച്ചു പി വി കുഞ്ഞമ്പു സ്വാഗതിച്ചു ಶಾಸಕ ಸಿ ಎಚ್ ಕುಂಜಂಬು ಕೆ ರಾಘವನ್ ಮಾಸ್ಟರ್ ಇವಿ ಕೃಷ್ಣನ್ ಜಲೀಲ್ ಕೆ ರಾಘವನ್ ಭಾಸ್ಕರನ್ ಮೋಹನನ್ ಕುಮಾರ್ ಪಾಡಿ ಗಿರಿಕೃಷ್ಣನ್ ನಾರಾಯಣನ್ ಮುಂತಾದವರು ಮಾತನಾಡಿದರು ನ್ಯೂಸ್ ಬ್ಯೂರೋ ಕಾಸರಗೋಡು
ಪ್ರಧಾನಿ ಹಾಗೂ ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವ ಫ್ಯಾಸಿಸ್ಟ್ ಆಡಳಿತವಾಗಿ ಮಾರ್ಪಟ್ಟಿದೆ ಎಂದು ಕೆಪಿಸಿಸಿ ಕಾರ್ಯದರ್ಶಿ ಬಾಲಕೃಷ್ಣನ್ ಪೆರಿಯ ಕಾಸರಗೋಡು ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ನಡೆಸಲಾದ ಸತ್ಯಾಗ್ರಹ ಧರಣಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕಾಸರಗೋಡು ಬ್ಲಾಕ್ ಕಾಂಗ್ರೆಸ್ ಸಮಿತಿ ರಾಹುಲ್ ಗಾಂಧಿ ಅವರಿಗೆ ಬೆಂಬಲ ಸೂಚಿಸಿ ಚರ್ಕಳದಲ್ಲಿ ಜೈ ಭಾರತ್ ಎಂಬ ಹೆಸರಿನಲ್ಲಿ ಸತ್ಯಾಗ್ರಹ ಚಳವಳಿ ಹಮ್ಮಿಕೊಳ್ಳಲಾಗಿತ್ತು. ದೇಶದ ಪ್ರಧಾನಿ ಹಾಗೂ ಕೇಂದ್ರ ಸರ್ಕಾರ ಆಡಳಿತ ರಚನೆಯಲ್ಲಿ ರೂಪಿಸಿರುವ ನಿಯಮಗಳನ್ನು ತಿರಸ್ಕರಿಸಿ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುವ ಫಾಸಿಸ್ಟ್ ಆಡಳಿತವಾಗಿ ಬದಲಾಗಿದೆ ಎಂದು ಕೆಪಿಸಿಸಿ ಕಾರ್ಯದರ್ಶಿ ಬಾಲಕೃಷ್ಣ ಪೆರಿಯ ಅಭಿಪ್ರಾಯಪಟ್ಟರು. ದೇಶದ ಜನತೆಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸಹವಾಸ ಸ್ವಾತಂತ್ರ್ಯವನ್ನು ನಿರಾಕರಿಸುವ ಹಲವು ಕ್ರಮಗಳನ್ನು ಮುಂದಿಟ್ಟುಕೊಂಡು ಜನರ ವಿರುದ್ಧ ನಡೆಯುತ್ತಿರುವ ಮೋದಿ ಸರ್ಕಾರದ ಪ್ರಜಾಪ್ರಭುತ್ವ ವಿರೋಧಿ ಆಡಳಿತದ ವಿರುದ್ಧ ದೇಶದ ಜನತೆ ಒಗ್ಗಟ್ಟಾಗಿ ಪ್ರತಿಕ್ರಿಯಿಸಲಿದ್ದಾರೆ ಎಂದು ಬಾಲಕೃಷ್ಣ ಹೇಳಿದರು. ಸಂಘ ಪರಿವಾರ ಶಕ್ತಿಗಳಕ್ಕೆ ನಿರಂತರವಾದ ಹೋರಾಟ ನಡೆಸುತ್ತೋ ಎಂದು ಅವಕಾಶಪಡುವ ಸಿಪಿಎಂ ಆ ಸಿಪಿಎಂ ಸ್ವಾಭಾವಿಕವಾಗಿಯೂ ರಾಹುಲನ ಸ್ವೀಕರಿಸುತ್ತೆ ರಾಹುಲನೆ ಅನುಗೂಲಿಕಂ ರಾಹುಲನೆ ಅನುದಾವನಂ ചെയ്യും ಎಂದು ನಾವೆಲ್ಲರೂ ಪ್ರತೀಕ್ಷಿಸುತ್ತು. പക്ഷെ നമ്മൾ കണ്ടതെന്താ ബിജെപിക്കാരൻ എതിർക്കുന്നതിനേക്കാളും വലിയ ശക്തിയോട് കൂടി സിപിഎംകാരൻ എതിർത്തു. കണ്ടെയ്നർ ജാഥ എന്ന് ആക്രമിച്ചു സ്വരാജ്. തിരുവനന്തപുരത്ത് രണ്ട് വാർത്താ മാധ്യമ സമ്മേളനങ്ങൾ വിളിച്ചുകൊണ്ട് ജീവിതത്തിൽ ഒരിക്കൽ പോലും നരേന്ദ്രമോദിയുടെ പേര് പരാമർശിക്കാൻ ധൈര്യമില്ലാത്ത പിണറായി വിജയൻ നിരന്തരമായി രാഹുലിനെ വ്യക്തിപരമായി വേട്ടയാടി. രാഹുലിന്റെ പ്രിയപ്പെട്ട മാതാവ് ദീർഘകാലം ഇന്ത്യൻ നാഷണൽ കോൺഗ്രസിനെ നയിച്ച സോണിയാഗാന്ധിയെ വ്യക്തിപരമായി പേരെടുത്ത് വിമർശിക്കുന്ന സാഹചര്യം ഉണ്ടാക്കി പിണറായി വിജയൻ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಖಾಲಿದ್ ಅಧ್ಯಕ್ಷತೆ ವಹಿಸಿದ್ದರು. ಬಿಎ ಇಸ್ಮಾಯಿಲ್ ಸ್ವಾಗತಿಸಿದರು. ಸಂಸದ ರಾಜ್ಮೋಹನ್ ಉನ್ನಿತಾನ್ ಮುಖ್ಯ ಭಾಷಣ ಮಾಡಿದರು. ಡಿಸಿಸಿ ಅಧ್ಯಕ್ಷ ಪಿಕೆ ಫೈಸಲ್ ಸಮಾರೋಪ ಸಮಾರಂಭವನ್ನು ಉದ್ಘಾಟಿಸಿದರು. ನ್ಯೂಸ್ ಬ್ಯೂರೋ ಚಿರ್ವತ್ತೂರ್. ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಸಂಗ್ರಹಿಸಿಟ್ಟಿರುವ ಮಂಜೇಶ್ವರ ಗೇರುಕಟ್ಟೆಯ ತ್ಯಾಜ್ಯ ನಿಕ್ಷೇಪ ಕೇಂದ್ರ ಬೆಂಕಿಗಾಹುತಿ. ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಮಂಜೇಶ್ವರ ಗ್ರಾಮ ಪಂಚಾಯತ್ನ ಆಧೀನದಲ್ಲಿರುವ ಹಸಿರು ಸೇನೆಯ ವತಿಯಿಂದ ಪ್ರತಿ ವಾರ್ಡ್ಗಳಲ್ಲಿ ಮನೆ ಮನೆಗಳಿಂದ ಹಸಿರು ಸೇನಾ ಕಾರ್ಯಕರ್ತರು ತಿಂಗಳಿಗೊಂದು ಮೊತ್ತವನ್ನು ನಿಗದಿಪಡಿಸಿ ಆ ಹಣವನ್ನು ಪಡೆದು ತ್ಯಾಜ್ಯ ಸಂಗ್ರಹಿಸಲಾಗುತ್ತಿತ್ತು. ಆ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಸಂಗ್ರಹಿಸಿಟ್ಟಿರುವ ಐದನೇ ವಾರ್ಡ್ನ ವ್ಯಾಪ್ತಿಯಲ್ಲಿರುವ ಗೇರುಕಟ್ಟೆ ಎಂಬಲ್ಲಿರುವ ತ್ಯಾಜ್ಯ ನಿಕ್ಷೇಪ ಕೇಂದ್ರ ಈಗ ಬೆಂಕಿಗಾಹುತಿಯಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಮಂಜೇಶ್ವರ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ, ಗುತ್ತಿಗೆದಾರರು ತ್ಯಾಜ್ಯವನ್ನು ವಿಲೇವಾರಿ ಮಾಡಬೇಕಾದ ಕೊನೆಯ ದಿನದಂದೇ ತಡರಾತ್ರಿ ತ್ಯಾಜ್ಯ ಶೇಖರಿಸಿ ಇಟ್ಟಿದ್ದ ಸ್ಥಳ ಬೆಂಕಿಗಾಹುತಿಯಾಗಿರುವುದಾಗಿ ಹೇಳಿದ್ದಾರೆ. ಸುಮಾರು 30 ಲಕ್ಷ ರೂಪಾಯಿ ನಾಶನಷ್ಟ ಅಂದಾಜಿಸಲಾಗಿದೆ. ಮಂಜೇಶ್ವರ ಗ್ರಾಮ ಪಂಚಾಯತ್ನ ವ್ಯಾಪ್ತಿಯಲ್ಲಿ ತ್ಯಾಜ್ಯ ಸಂಸ್ಕರಣೆ ನಡೆಸಲು ಈ ತನಕ ಯಾವುದೇ ಯೋಜನೆಯೂ ಫಲ ಕಂಡಿಲ್ಲ. ಈಗಲೂ ರಸ್ತೆ ಬದಿಗಳಲ್ಲಿ ತ್ಯಾಜ್ಯ ರಾಶಿ ಬಿದ್ದು ಗುಬ್ಬಿದ್ದು ನಾರುತ್ತಿದ್ದು ಸ್ಥಳೀಯರು ಸಾಂಕ್ರಾಮಿಕ ರೋಗ ಭೀತಿಯನ್ನು ಎದುರಿಸುತ್ತಿದ್ದರೂ ಅದಲು ಬದಲಾಗಿ ಅಧಿಕಾರಕ್ಕೇರುತ್ತಿರುವ ಗ್ರಾಮ ಪಂಚಾಯತ್ ಆಡಳಿತಕ್ಕೆ ಈ ತನಕ ಪರಿಹಾರ ಕಾಣಲು ಸಾಧ್ಯವಾಗಿಲ್ಲ. ಆದರೆ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಇಲ್ಲದಾಗಿಸಲು ಹಸಿರು ಸೇನೆಯ ವತಿಯಿಂದ ಸಂಗ್ರಹಿಸಲಾದ ತ್ಯಾಜ್ಯಗಳನ್ನು ಸೂಕ್ತವಾದ ಸಮಯದಲ್ಲಿ ವಿಲೇವಾರಿ ಮಾಡಿಸಲು ಪಂಚಾಯತ್ ಅಧಿಕೃತರು ಮುತುವರ್ಜಿಯನ್ನು ತೋರಿಸದೇ ಇದ್ದದ್ದು ಇಂದು ಈ ರೀತಿಯಾಗಿ ಶೇಖರಣೆಯಾದ ಪ್ರದೇಶ ಹೊತ್ತಿಯುರಿಯಲು ಕಾರಣವೆಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಈ ಮಂಜೇಶ್ವರ ಪಂಚಾಯತಿ ಮುನ್ನ ಮಾಲಿನ್ಯತಿನ ಬೇಣಾಯಿತಿ ಕಿಟ್ಟಗುಂಡಿ ಅನ್ನ ಪರಯಲಿ ಒರುಪಾಡು ಪೈಸೆಯನ್ನು ಕೊಂಡೈತಿ ಚೆಲವಿಚಿಟ್ಟು അത് ഉപയോഗിക്കാണ്ട് അതിൽ നിന്ന് പിന്നെ എടുത്ത സ്ഥലമാണ് ഇത്. എം സി എഫ് എന്ന് പറഞ്ഞിട്ട് മഞ്ചേശ്വരത്തിലേക്ക് നിലവിലുള്ള സംഭവം ഇതാണ്. പക്ഷേ ഇവിടെ കച്ചറിൻ്റെ രാശി വേസ്റ്റ് നമ്മളെ വീട്ടിൽ നിന്ന് കളക്ടാക്കണം കൊണ്ടുവന്നിട്ട് ഇവിടെ കുന്നുകൂട്ടി ഇടുന്നല്ലാണ്ട് അതിന് പ്രോപ്പറായ രീതിയിൽ ഇമ്മീഡിയറ്റ് തന്നെ അതിനെ ഡിസ്പോസ് ആക്കുന്നുണ്ടെന്നായിരുന്നെങ്കിൽ ഇങ്ങനത്തെ സംഭവമെല്ലാം സംഭവിക്കില്ലായിരുന്നു. പിന്നെ ഈ പ്രദേശത്ത് ഒരു ലേബർ ക്വാർട്ടേഴ്സ് ഉണ്ടായിട്ട് അവിടെ ആൾക്കാരുണ്ടെന്ന് പോലും അറിയില്ല. അതല്ലാണ്ട് ഈ കമ്പൗണ്ടിൻ്റെ അകത്തേക്ക് ഒരു ವಾಚ್ಮ್ಯಾನೋ ಅಲ್ಲ ಸಿ ಸಿ ಕ್ಯಾಮರಾ ಒಂದು ಇದುವರೆ ಪಂಚಾಯತ್ ಚೆಯ್ದಿಟ್ಟಿಲ್ಲ. ಕಳೆದ ದಿವಸ ತಡರಾತ್ರಿಯಿಂದ ಹೊತ್ತಿಯೂರಿದ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ನಂದಿಸಲು ಅಗ್ನಿಶಾಮಕ ದಳ ಬೆಳಗಿನ ತನಕ ಹರಸಾಹಸ ಪಟ್ಟಿದೆ. ರಾತ್ರಿ ವೇಳೆಯಲ್ಲಿ ಯಾರೋ ಕಿಡಿಗೇಡಿಗಳು ಈ ಕೃತ್ಯ ನಡೆಸಿರುವ ಬಗ್ಗೆ ಶಂಕೆ ವ್ಯಕ್ತವಾಗಿದೆ. ಕೂಡಲೇ ಈ ಬಗ್ಗೆ ಮಾಹಿತಿ ನೀಡುವಂತೆ ಜಿಲ್ಲಾಧಿಕಾರಿ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧಿಕೃತರಿಂದ ವಿವರಣೆ ಕೇಳಿದ್ದಾರೆ. ಅಬ್ದುಲ್ ರಹಮಾನ್ ಉದ್ಯಾವರ, ನ್ಯೂಸ್ ಬ್ಯೂರೋ, ಮಂಜೇಶ್ವರ. ಪಡಿತರ ವಿತರಣೆ ವಿಚಾರದಲ್ಲಿ ಎಲ್ಡಿಎಫ್ ಸರ್ಕಾರ ನಿರಾಸಕ್ತಿ ತೋರುತ್ತಿದೆ ಎಂದು ಆರೋಪಿಸಿ ಮುಸ್ಲಿಂ ಯೂತ್ ಲೀಗ್ ಚೌಕಿಯಲ್ಲಿ ಪ್ರತಿಭಟನಾ ಧರಣಿ ನಡೆಸಿತು. ಧರಣಿಯಲ್ಲಿ ಹಲವು ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ಅನ್ನಂ ಆಗೇ ಮುಟ್ಟೆಚ್ಚಿಟ್ಟು
ಪಡಿತರ ವಿತರಣೆ ವಿಚಾರದಲ್ಲಿ ಎಲ್ಡಿಎಫ್ ಸರ್ಕಾರ ನಿರ್ಲಕ್ಷ್ಯ ವಹಿಸಿದೆ ಎಂದು ಆರೋಪಿಸಿ ಚೌಕಿ ಕುನ್ನಿಲ್ ಮೇಲ್ಪಾರ ಪಡಿತರ ಅಂಗಡಿ ಎದುರು ಯೂತ್ ಲೀಗ್ ಪ್ರತಿಭಟನಾ ಧರಣಿ ನಡೆಸಿತು. ಯೂತ್ ಲೀಗ್ ಮೊಗ್ರಾಲ್ಪುತ್ತೂರು ಪಂಚಾಯತ್ ಯೂತ್ ಲೀಗ್ ಅಧ್ಯಕ್ಷ ಹಸೀಬ್ ಚೌಕಿ ಧರಣಿಯನ್ನು ಉದ್ಘಾಟಿಸಿದರು. ಉಪಾಧ್ಯಕ್ಷ ಮೂಸಾ ಬಾಸಿತ್ ಅಧ್ಯಕ್ಷತೆ ವಹಿಸಿದರು. ನಾಸಿರ್ ಸತ್ತಾರ್, ಅನೀಸ್ ಖಲೀಲ್, ಹಬೀಬ್ ಮೂಪಾ ಅಹ್ಮದ್, ನವಾಜ್ ತೋಟಿಲ್, ಸಾಜಿ ಕುಂಡತ್ತಿಲ್ ಮುಂತಾದವರು ಮಾತನಾಡಿದರು. ವರ್ಕಾಡಿ ಕಳಿಯೂರು ದೇವಸ್ಯಗುತ್ತು ದೈವಸ್ಥಾನ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಹಾಗೂ ದೇವಸ್ಯಗುತ್ತು ಮನೆಯ ಗೃಹ ಪ್ರವೇಶ, ಧರ್ಮದೈವ ಹಾಗೂ ಪರಿವಾರ ದೈವಗಳ ನೇಮೋತ್ಸವ ಮೇ 1-4 ತನಕ ವಿವಿಧ ಕಾರ್ಯಕ್ರಮಗಳೊಂದಿಗೆ ಜರುಗಲಿದ್ದು, ಇದರ ಅಂಗವಾಗಿ ಸೋಮವಾರ ಉಗ್ರಾಣ ಮುಹೂರ್ತ ಕಾರ್ಯಕ್ರಮ ಜರುಗಿತು. ಸೋಮವಾರದಂದು ಬೆಳಗ್ಗೆ ಉಗ್ರಾಣ ಮುಹೂರ್ತ ಕಾರ್ಯಕ್ರಮ ಜರುಗಿತು. ಕೋಳಿಯೂರು ಶ್ರೀ ಶಂಕರನಾರಾಯಣ ದೇವಸ್ಥಾನದ ಆಡಳಿತ ಮೊಕ್ತೇಸರ ಕೇಶವ ಭಟ್ ಮೊಗಸಾಲೆ ಉಗ್ರಾಣ ಮುಹೂರ್ತವನ್ನು ನೆರವೇರಿಸಿದರು. ವಿಠಲ್ ಭಟ್ ಮೊಗಸಾಲೆ, ದೇವಸ್ಯಗುತ್ತು ಸಮಿತಿ ಗೌರವಾಧ್ಯಕ್ಷ ಕಳಿಯೂರು ರಕ್ತೇಶ್ವರಿಯ ಗಡಿ ಪ್ರಧಾನರು ಪಿಟಿ ಸುಬ್ಬಣ್ಣ ಶೆಟ್ಟಿ, ಅಧ್ಯಕ್ಷ ಕಿಶೋರ್ ರೈ, ಸಾಯಿನಾಥ್ ರೈ ಮಣಿಯೂರು, ವಿಶ್ವನಾಥ ಶೆಟ್ಟಿ ಮಿಯಪ್ಪದವು, ಬಾಲಕೃಷ್ಣ ಶೆಟ್ಟಿ ಇಡಿಯಾ ಮೊದಲಾದವರು ಉಪಸ್ಥಿತರಿದ್ದರು. ಮೇ 2 ಮಂಗಳವಾರದಂದು ಬೆಳಗ್ಗೆ 9 ಗಂಟೆಗೆ ಸುಂಕದಕಟ್ಟೆ ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂದಿರದ ಪರಿಸರದಿಂದ ಕಳಿಯೂರು ರಕ್ತೇಶ್ವರಿ ಸನ್ನಿಧಿಯಾಗಿ ಧರ್ಮದೈವ ಪರಿವಾರ ದೈವಗಳ ಮೊಗಮೂರ್ತಿ ಆಯುಧ ಹಾಗೂ ಹಸಿರುವಾಣಿ ಹೊರೆಕಾಣಿಕೆ ಮೆರವಣಿಗೆ ಜರುಗಲಿದೆ. ಹೊರೆಕಾಣಿಕೆ ಮೆರವಣಿಗೆಯನ್ನು ಸುಂಕದಕಟ್ಟೆ ಶ್ರೀ ದುರ್ಗಾಪರಮೇಶ್ವರಿ ಭಜನಾ ಮಂಡಳಿಯ ಅಧ್ಯಕ್ಷ ಆನಂದ ತಚ್ಚಿರೆ ಉದ್ಘಾಟಿಸಲಿರುವರು. ಬಳಿಕ ಜರುಗುವ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ಕೊಂಡೇವೂರು ಮಠದ ಪೀಠಾಧಿಪತಿಗಳಾದಂತಹ ಯೋಗಾನಂದ ಸರಸ್ವತಿ ಸ್ವಾಮೀಜಿಯವರು ಆಶೀರ್ವಚನ ನೀಡುವರು. ವಿವಿಧ ಗಣ್ಯರು ಪಾಲ್ಗೊಳ್ಳುವರು. ಮೇ 3 ಬೆಳಗ್ಗೆ ದೇವಸ್ಯ ಗುತ್ತು ಮನೆಯ ಗೃಹ ಪ್ರವೇಶ, ಧರ್ಮದೈವ ಹಾಗೂ ಪರಿವಾರ ದೈವಗಳ ಪುನರ್ ಪ್ರತಿಷ್ಠೆ ಜರುಗಲಿದೆ. ಸಾಯಂಕಾಲ ಧರ್ಮದೈವ ಧೂಮಾವತಿ, ಬಂಟ ಹಾಗೂ ಪರಿವಾರ ದೈವಗಳ ಭಂಡಾರ ಇಳಿಯುವುದು. ರಾತ್ರಿ ಕುಪ್ಪೆ ಪಂಜುರ್ಲಿ, ವರ್ಣಾರ ಪಂಜುರ್ಲಿ, ಕಲ್ಲುರ್ಟಿ ಕೋಲ ನಡೆಯಲಿದೆ. 3 ತಾರೀಕಿಗೆ ಬೆಳಿಗ್ಗೆ 6:55 ವೃಷಭ ಲಗ್ನದಲ್ಲಿ ಬ್ರಹ್ಮಶ್ರೀ ವರ್ಕಾಡಿ ರಾಜೇಶ್ ತಾಳಿತ್ತಾರ ದಿವ್ಯ ಹಸ್ತದಿಂದ ದೇವಸ್ಯಗುತ್ತು ಮನೆಯ ಗೃಹ ಪ್ರವೇಶ, ಧರ್ಮದೈವ ಪರಿವಾರ ದೈವಗಳ ಪ್ರತಿಷ್ಠಾ ಕಾರ್ಯ, ಹಾಗೆ ಆಮೇಲೆ ನಾಗತಂಬಿಲ. ಮೇ 4 ಧರ್ಮದೈವ ಧೂಮಾವತಿ ಹಾಗೂ ಬಂಟದೈವದ ನೇಮ, ಸಾಯಂಕಾಲ ರಾಜಗುಡಿಗ ದೈವದ ಕೋಲದೊಂದಿಗೆ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ನ್ಯೂಸ್ ಬ್ಯೂರೋ ಕಾಸರಗೋಡು. ಕೇರಳ ಸೋಷಿಯಲಿಸ್ಟ್ ಯೂತ್ ಫೆಡರೇಷನ್ ಆಶ್ರಯದಲ್ಲಿ ಆಯೋಜಿಸಿರುವ ಯುವ ವಿದ್ಯಾರ್ಥಿ ಪ್ರಚಾರ ಜಾಥಾ ಬುಧವಾರ ಕಾಸರಗೋಡಿನಿಂದ ಆರಂಭವಾಗಲಿದೆ. ಸಿಎಂಪಿ ಪ್ರಧಾನ ಕಾರ್ಯದರ್ಶಿ ಸಿಪಿ ಜಾನ್ ಉದ್ಘಾಟಿಸುವರು. ಉಣರು ಯುವ ಕೇರಳಂ ಎಂಬ ಹೆಸರಿನಲ್ಲಿ ವಿವಿಧ ಘೋಷಣೆಗಳನ್ನು ಕೂಗುತ್ತಾ ಯುವ ವಿದ್ಯಾರ್ಥಿ ಅಭಿಯಾನದ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಪ್ರಾತಿನಿಧಿಕ ವಯಸ್ಸನ್ನು 25-21 ಬದಲಿಸಿ ನಬಾರ್ಡ್ ಮಾದರಿಯಲ್ಲಿ ಶಿಕ್ಷಣ ಬ್ಯಾಂಕ್ಗೆ ಅವಕಾಶ, ಡ್ರಗ್ಸ್ ಮಾಫಿಯಾಗಳ ವಿರುದ್ಧ ಕಾನೂನು ರಚನೆ, ಶಾಸನ ಸಭೆಗಳಲ್ಲಿ ಮಹಿಳಾ ಪ್ರಾತಿನಿಧ್ಯ ಖಾತ್ರಿ, ವಿಶ್ವ ದರ್ಜೆಯ ವಿಶ್ವವಿದ್ಯಾಲಯಗಳನ್ನು ಆರಂಭಿಸಿ ದೇಶ ಮತ್ತು ಮೂಢನಂಬಿಕೆಗಳ ವಿರುದ್ಧ ಕಠಿಣ ಕಾನೂನುಗಳನ್ನು ತರುವುದು ಎಂಬ ಘೋಷಣೆಗಳನ್ನು ಈ ಪಾದಯಾತ್ರೆಯಲ್ಲಿ ಎತ್ತಲಾಯಿತು. ರಾಜ್ಯ ಕಾರ್ಯದರ್ಶಿ ಸುದೀಶ್ ಕಡನಪಳ್ಳಿ ಜಾಥಾ ನಾಯಕ. ಬುಧವಾರ ಬೆಳಗ್ಗೆ 10 ಕಾಸರಗೋಡಿನಿಂದ ಆರಂಭವಾಗುವ ಜಾಥಾವನ್ನು ಸಿಎಂಪಿ ಪ್ರಧಾನ ಕಾರ್ಯದರ್ಶಿ ಸಿಪಿ ಜಾನ್ ಉದ್ಘಾಟಿಸಲಿದ್ದಾರೆ. 17 ತಿರುವನಂತಪುರದಲ್ಲಿ ಮೆರವಣಿಗೆ ಮುಕ್ತಾಯವಾಗಲಿದೆ ಎಂದು ಪದಾಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಅದುಪೋಲೆ ತನ್ನ മറ്റ് പ്രണയപ്പക ഒട്ടനവധി വിഷയങ്ങൾ ഇന്ന് യുവാക്കൾ നേരിടുന്ന ഒരുപാട് വിഷയങ്ങളും എല്ലാം സംബന്ധിച്ചുകൊണ്ടാണ് ഈ ജാഥ മെയ് 13 കാസർഗോഡിൻ്റെ മണ്ണിൽ വെച്ച് സഹവ സിപി ജോൺ സിഎംപി ജനറൽ സെക്രട്ടറി ഉദ്ഘാടനം ചെയ്യും. ചടങ്ങിൽ ഇവിടുത്തെ സ്ഥലം MLA, DCC പ്രസിഡന്റ്, അതുപോലെ തന്നെ യൂത്ത് ലീഗിൻ്റെയും കോൺഗ്രസിൻ്റെയും നേതാക്കന്മാർ സംബന്ധിക്കും. കാസർഗോഡ് ജില്ലയിൽ ഏതാണ്ട് 5.7 സ്വീകരണമുണ്ട് കാസർഗോഡ് ജില്ലയിൽ. പിന്നെ എല്ലാ ജില്ലകളിലും ഒട്ടനവധി ഒട്ടുമുക്ക നിയോജകമണ്ഡലങ്ങൾ കടന്നുകൊണ്ടാണ് ഈ ജാഥ തിരുവനന്തപുരത്ത് മെയ് 17 സമാപിക്കുന്നത്. 17 തിരുവനന്തപുരത്ത് നടക്കുന്ന സമാപന സമ്മേളനം പ്രതിപക്ഷ നേതാവ് ശ്രീ വി ഡി സതീശൻ ഉദ്ഘാടനം ചെയ്യും. ಸುದ್ದಿಗೋಷ್ಠಿಯಲ್ಲಿ ಸಿಎಂಪಿ ಜಿಲ್ಲಾ ಕಾರ್ಯದರ್ಶಿ ಟಿವಿ ಉಮೇಶನ್, ಸುದೀಶ್ ಕಡನಪಳ್ಳಿ, ಉಮೇಶ್ ಕೆವಿ, ನಿವೇದ್ ರವಿ, ಶ್ರೀಜಾ ಕೆ ಮುಂತಾದವರು ಉಪಸ್ಥಿತರಿದ್ದರು. ನ್ಯೂಸ್ ಡೆಸ್ಕ್, KCN.
ಅಖಿಲ ಭಾರತ ಕಬಡ್ಡಿ ಪಂದ್ಯಾವಳಿ ಕುಂಬಳೆಯಲ್ಲಿ ಮುಕ್ತಾಯವಾಯಿತು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಆಟಗಾರರು ವಿವಿಧ ತಂಡಗಳಾಗಿ ಮೈದಾನಕ್ಕಿಳಿದರು. ಆಲ್ ಇಂಡಿಯಾ ಎ ಗ್ರೇಡ್ ಇನ್ವಿಟೇಷನ್ ಕಬಡ್ಡಿ ಪಂದ್ಯಾವಳಿ ಕುಂಬಳೆಯಲ್ಲಿ ಮುಕ್ತಾಯಗೊಂಡಿತು. ಮಹಿಳೆಯರ ಮತ್ತು ಪುರುಷರ ಸ್ಪರ್ಧೆಗಳಲ್ಲಿ 80ಕ್ಕೂ ಹೆಚ್ಚು ಪ್ರೊ ಕಬಡ್ಡಿ ಆಟಗಾರರು ಕಣಕ್ಕೆ ಇಳಿದಿದ್ದಾರೆ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಆಟಗಾರರು ವಿವಿಧ ತಂಡಗಳಾಗಿ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಕುಂಬಳೆ ಜೆಕೆ ಅಕಾಡೆಮಿಯ ಇಂಡೋರ್ ಸ್ಟೇಡಿಯಂನಲ್ಲಿ ಟೂರ್ನಮೆಂಟ್ ನಡೆಯಿತು. ನಮ್ಮಳ ಕುಟಿಗಳ ನಮ್ಮಳ ಕಾಸರಗೋಡು ಅಲ್ಲೇ ಕೇರಳತ್ತಿಂದೆ ಅಲ್ಲೇ ಈ ಮ್ಯಾಂಗ್ಲೂರ್ ಸೈಡಲ್ಲಿ ಅವರಿಗೆ ಅವರೇ ಒಂದು ಅಡ್ತು ಕಾಣಾನಿಲ್ಲ ಒಂದು ಅವಕಾಶಂ പിന്നെ അതിനെ കണ്ടിട്ട് അവർ കൂടെ നമുക്ക് എന്താണ് ഈ കളിയിലേക്ക് ഇനിയും കൂടി മോട്ടിവേഷൻ വരുന്ന മാതിരി ചെയ്യാൻ വേണ്ടിയിട്ട് നമ്മൾ എങ്ങനെയാണ് മുകളിലേക്ക് എത്തുന്നത് അവർ ഈ പ്ലെയേഴ്സായിട്ട് കുറച്ച് കോണ്ടാക്ട് എല്ലാം ആകുമ്പോൾ അവർക്ക് അറിയാൻ പറ്റുന്നു. നമ്മൾ ഉദ്ദേശിച്ചുകൊണ്ടാണ് ഈ ടൂർണമെൻറ്റ് വെക്കുന്നത്. രണ്ടാമത്തേത് നമ്മൾ കബഡി കളിക്കുമ്പോൾ എന്തിനാണ് ഇതിൻ്റെ ഉദ്ദേശം എന്തെന്ന് അറിയണം. അതായത് നമ്മൾ ആദ്യ ഉദ്ദേശം തന്നെ നമുക്കൊരു ജോലി, നമ്മൾ നിലനിൽപ്പ്. പക്ഷേ കേരള ത്തിനെ നോക്കുമ്പോൾ നമ്മൾ നാഷണലിലൊന്നും മെഡൽ അടിക്കുന്നില്ല. ആ മെഡൽ അടിക്കുന്നവരെ നമുക്ക് സെൻട്രലൈസ്ഡ് ജോലി കിട്ടാൻ കഷ്ടമാണ്. ചെറിയ ചെറിയ സ്റ്റേറ്റിൽ നിന്നുള്ള ജോലി, സ്റ്റേറ്റ് ലെവലിൽ ഇല്ല ജോലി കിട്ടുവാണെങ്കിൽ അങ്ങനെ അവിടെ അവർക്കൊരു ഫൈനാൻഷ്യൽ ബെനിഫിറ്റ് കിട്ടും. ഇന്ത്യൻ ആർമി, നേവി, നാഗ്പൂർ റെയിൽവേ മറ്റു ESIC ദെഹലി മുന്താദ തണ്ടകളു സ്പർദ്ധിഗെ വന്നിദ്ദരു. മഹിളയര വിഭാഗത്തിൽ 8 തണ്ടകളു സ്പർദ്ധിസിദ്ദവു. സഞ്ജെ 4 ഗണ്ടിയിന്ദ 12 ഗണ്ടിയവരെഗെ പന്ദ്യഗളു നടദവു. ನ್ಯೂಸ್ ಬ್ಯೂರೋ ಕುಂಬಳೆ. ಮೇ ದಿನದಂದು ಕಾರ್ಮಿಕರು, ರೈತರು ಸೇರಿದಂತೆ ವೃದ್ಧರು ಹೌಸ್ ಬೋಟ್ನಲ್ಲಿ ಕವ್ವಾಯಿ ಹೊಳೆಯ ಸೌಂದರ್ಯ ಆನಂದಿಸಲು ವ್ಯವಸ್ಥೆ ಸಿದ್ಧಪಡಿಸಿತು ಕೋವಲ್ ಕೈರಾಳಿ ಗ್ರಂಥಾಲಯ ವಯೋಜನ ವೇದಿಕೆ. ವಯೋಜನ ಸಂಗಮ ಸಂಗೀತ ನಿರ್ದೇಶಕ ಹಾಗೂ ಪ್ರಸಂಗಕರ್ತನಾದ ಕಾಕುನ್ನಂ ಪದ್ಮನಾಭನ್ ಉದ್ಘಾಟಿಸಿದರು. ನಾಡನ್ ಹಾಡುಗಳು, ಹಳೆಯ ಕಥೆಗಳು ಮತ್ತು ಅನುಭವಗಳನ್ನು ಹಂಚಿಕೊಂಡು ಲೈಬ್ರರಿಯ ಸುಮಾರು 50 ದಾಟಿದವರಿಗೆ ದೋಣಿ ವಿಹಾರ ಹೊಸ ಅನುಭವ ನೀಡಿತು. ವಯೋವೃದ್ಧರ ಶ್ರೇಯೋಭಿವೃದ್ಧಿಗಾಗಿ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವ ಗ್ರಂಥಾಲಯ ವಿಶ್ವ ಕಾರ್ಮಿಕರ ದಿನಾಚರಣೆಯನ್ನು ಒಂದು ದಿನದ ಕೂಟಕ್ಕೆ ವೇದಿಕೆ ಕಲ್ಪಿಸಿಕೊಟ್ಟಿದ್ದಕ್ಕೆ ಹರ್ಷ ವ್ಯಕ್ತಪಡಿಸಿದರು. ಕಾಕುನ್ನಂ ಪದ್ಮನಾಭನ್ ಸಮಾರಂಭವನ್ನು ಉದ್ಘಾಟಿಸಿದರು. ಯುವಜನ ವೇದಿ ಅಧ್ಯಕ್ಷ ಕೆಪಿ ನಾರಾಯಣನ್ ಅಧ್ಯಕ್ಷತೆ ವಹಿಸಿದರು. ಸಂಚಾಲಕ ಪಿಪಿ ಕರುಣಾಕರನ್, ಕೈರಳಿ ಗ್ರಂಥಾಲಯದ ಅಧ್ಯಕ್ಷ ಸಿಟಿ ಕೃಷ್ಣನ್, ಕಾರ್ಯದರ್ಶಿ ಎ ಬಾಬುರಾಜ್ ಮುಂತಾದವರು ಮಾತನಾಡಿದರು. ವಯೋಜನ ವೇದಿ ನೇತೃತ್ವದಲ್ಲಿ ಪ್ರತಿ ತಿಂಗಳು 1 ಗಂಟೆ ಸಭೆ, ಜೀವನ ಶೈಲಿ, ರೋಗ ನಿರ್ಣಯದ ಅಂಗವಾಗಿ ರಕ್ತದೊತ್ತಡ ಮತ್ತು ಸಕ್ಕರೆ ಪರೀಕ್ಷೆ, ಪೌರಾಣಿಕ ಕಥೆಗಳ ನಿರೂಪಣೆ, ಉಪನ್ಯಾಸ, ಹಳೆಯ ಕಥೆಗಳಂತಹ ಹಲವು ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟೆ ಸಮೀಪದ ಸಾಲಿಗ್ರಾಮದಲ್ಲಿ ವಿಧಾನಸಭೆ ಚುನಾವಣೆ ಪ್ರಯುಕ್ತ ಬಿಜೆಪಿ ಅಭ್ಯರ್ಥಿ ಕಿರಣ್ ಕುಮಾರ್ ಕೊಡ್ಲಿ ಪರ ಭಾನುವಾರ ಭರ್ಜರಿ ರೋಡ್ ಶೋ ನಡೆಸಲಾಯಿತು. ಭಾನುವಾರದಂದು ಸಾಲಿಗ್ರಾಮದಲ್ಲಿ ವಿಧಾನಸಭೆ ಚುನಾವಣೆ ಪ್ರಯುಕ್ತ ಬಿಜೆಪಿ ಅಭ್ಯರ್ಥಿ ಕಿರಣ್ ಕುಮಾರ್ ಕೊಡ್ಗಿ ಪರ ಭರ್ಜರಿ ರೋಡ್ ಶೋ ನಡೆಸಿ ಮತಯಾಚಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ರವರು ಮಾತನಾಡಿ, ಮತ್ತೊಮ್ಮೆ ಬಿಜೆಪಿಯನ್ನು ಅಧಿಕಾರಕ್ಕೆ ತರಲು ನಾವೆಲ್ಲ ಶಕ್ತಿ ಮೀರಿ ಶ್ರಮಿಸಬೇಕಿದೆ. ಭ್ರಷ್ಟಾಚಾರಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರದಿಂದ ದೂರವಿಡಲು ಕರ್ನಾಟಕ ಸಿದ್ಧವಾಗಿದೆ. ಪ್ರಧಾನಿ ನರೇಂದ್ರ ಮೋದಿಯವರ ಮಾರ್ಗದರ್ಶನ, ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ನಾಯಕತ್ವದಲ್ಲಿ ಕರ್ನಾಟಕ ಸರ್ವತೋಮುಖ ಅಭಿವೃದ್ಧಿ ಹೊಂದಲು ದಾಪುಗಾಲಿಡುತ್ತಿದೆ ಎಂದು ಹೇಳಿದರು. साथ ही साथ जो कातिल थे, जिन्होंने ये नृशंस हत्या की, प्रवीण निटारू की, उनके खिलाफ मुकदमे भी दर्ज हुए. NIA ने इस केस को लिया, हमारी सरकार ने NIA के इस केस को लिया है. निश्चित रूप से प्रवीण की ज़िंदगी जो हमारे बीच में अब नहीं है, यह हम सब के लिए बहुत ही दुख का विषय है और उसकी पूर्ति कभी भी पूरी नहीं की जा सकती है. लेकिन कर्नाटक की सरकार, भारत की सरकार हमेशा
एक संवेदनशील सरकार के रूप में जो कुछ भी हम प्रवीण और उनके परिवार के लिए कर सकते हैं। बीजेपी अभ्यर्थी किरण कुमार कोड्गी, दिल्ली विधानसभा प्रतिपक्ष नायक विजयेंद्र गुप्ता, शासक हालाडी श्रीनिवास शेट्टी, सचिव कोटा श्रीनिवास पूजारी, बीजेपी जिलाध्यक्ष सुरेश नायक, मंगलूरू बीजेपी प्रभारी उदय कुमार शेट्टी, मुखंडराद बैकाडी सुप्रसाद शेट्टी, शिवराम उडुप, चुनावणा प्रभारी श्यामला कुंदर, सुलता हेग्डे, कार्कड राजू पूजारी, संजीव देवाडिग, ಶಂಕರ ಅಂಕದಕಟ್ಟೆ, ಸುರೇಶ್ ಶೆಟ್ಟಿ ಗೋಪಾಡಿ, ಜಯಂತ ಪೂಜಾರಿ ಮುಂತಾದವರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ಮಂಗಳೂರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕಾಸರಗೋಡು ಜನರಲ್ ಆಸ್ಪತ್ರೆಯ ಲಿಫ್ಟ್ ಕೆಟ್ಟು ಹೋದ ಘಟನೆ. ಆಸ್ಪತ್ರೆ ಅಧಿಕಾರಿಗಳ ಕಡೆಯಿಂದ ಗಂಭೀರ ವೈಫಲ್ಯ ಉಂಟಾಗಿದೆ ಎಂದು ಜಿಲ್ಲಾ ಸಬ್ ಜಡ್ಜ್ ಬಿ ಕರುಣಾಕರನ್ ಅವರ ವರದಿ. ಮೇ 1 ಕಾರ್ಮಿಕರ ದಿನ. ಕಾಸರಗೋಡು ಜಿಲ್ಲೆಯಲ್ಲಿ ಸಿಐಟಿಯು ನೇತೃತ್ವದಲ್ಲಿ ಏರಿಯಾ ಕೇಂದ್ರಗಳಲ್ಲಿ ರ್ಯಾಲಿ ಮತ್ತು ಸಾರ್ವಜನಿಕ ಸಭೆ ಆಯೋಜನೆ. ಪ್ರಧಾನಿ ಹಾಗೂ ಕೇಂದ್ರ ಸರ್ಕಾರ ಪ್ರಜಾಪ್ರಭುತ್ವದ ಕಗ್ಗುಲೆ ಮಾಡುವ ಫ್ಯಾಸಿಸ್ಟ್ ಆಡಳಿತವಾಗಿ ಮಾರ್ಪಟ್ಟಿದೆ ಎಂದು ಕೆಪಿಸಿಸಿ ಕಾರ್ಯದರ್ಶಿ ಬಾಲಕೃಷ್ಣನ್ ಪೆರಿಯ. ಕಾಸರಗೋಡು ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಸತ್ಯಾಗ್ರಹ ಧರಣಿ, ಬಾಲಕೃಷ್ಣನ್ ಪೆರಿಯ ಅವರಿಂದ ಉದ್ಘಾಟನೆ. ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಸಂಗ್ರಹಿಸಿಟ್ಟಿರುವ ಮಂಜೇಶ್ವರ ಗೇರುಕಟ್ಟೆ ತ್ಯಾಜ್ಯ ನಿಕ್ಷೇಪ ಕೇಂದ್ರ ಬೆಂಕಿಗಾಹುತಿ, ಲಕ್ಷಾಂತರ ರೂಪಾಯಿ ನಷ್ಟ. ಇಂದಿನ ವಾರ್ತಾ ಸಂಚಿಕೆಯಲ್ಲಿಗೆ ಮುಕ್ತಾಯವಾಯಿತು. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.